ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದ್ರೆ ಒಂದು ಬ್ಯಾಡೆಸ್ಟ್ ಅಪ್ಡೇಟು. ಸೊ ಬರ್ಜೀಸ್ಗೆ ಈಗ ಬನ್ನಿ ಡೈಲಿ ನಾರ್ಮಲ್ ಫುಡ್ ವಾಟರ್ ಕೊಡೋಟಾರ. ಇವಾಗ ಬಂದು ಫುಡ್ ಇಟ್ಟೆ ಅಂದರೆ ಬರ್ಡ್ಸ್ ಎಲ್ಲ ಕಡಿಮೆ ಕಾಣಿಸ್ತು. ಸೊ ಏನಾಯ್ತಪ್ಪ ಅಂತ ಡೌಟ್ ಬಂದು ಒಳಗಡೆಗೆ ಬಂದು ಚೆಕ್ ಮಾಡಿದರೆ ಎಲ್ಲ ಬರ್ಡ್ಸು ಬಂದು ಒಂದೇ ಮಡಿಕೆ ಒಳಗಡೆ ಸತ್ತೋಗ್ಬಿಟ್ಟಿತ್ತು. ಸೊ ಏನೋ ಪ್ರಾಬ್ಲಮ್ ಆಗಿದೆ, ಏನಂತಲೇ ಗೊತ್ತಾಗ್ತಾಯಿಲ್ಲ. ಸೊ ಓಕೆ, ಒಂದು ಬರ್ಡ್ ಇಟ್ಟಿದ್ದೀನಿ ನೋಡ್ಬೋದು, ನಮ್ಮ ಮೇಯ್ನ್ ಫೀಮೇಲ್ ಬರ್ಡು. ಸೊ ನಮ್ಮ ಲಾಫ್ಟಲ್ಲಿ ಇದೇನೇ ಮೇಯ್ನ್ ಬರ್ಡ್ ಇದ್ದಿದ್ದು, ಇದು ಸಹ ಡೆತ್ ಆಗಿದೆ. ಸೊ ಇನ್ನು ಕೆಲವೊಂದು ಬರ್ಡ್ಸ್ ಎಲ್ಲ ಒಳಗಡೆನೇ ಡೆತ್ ನೋಡಿ, ಎಲ್ಲ ಒಂದೇ ಮಡಿಕೆನಲ್ಲಿ ಡೆತ್ ಆಗಿದ್ದಾವೆ. ಸೊ ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲ ಒಂದೇ ಮಡಿಕೆ ಒಳಗಡೆ ಡೆತ್ ಆಗಿಬಿಟ್ಟಿದ್ದಾವೆ ನೋಡಿ. ಓಕೆ, ಇದು ಬಂದು ಬ್ಲೂ ಕಲರ್ದು. ಇದು ಸಹ ಡೆತ್ ಆಗಿದೆ. ನೆಕ್ಸ್ಟ್ ಬಂದು ಇವು ಈ ಸತಿ ನಮ್ಮ ಮನೇಲಿ ಆದಂಥ ಮರಿ. ಸೊ ಇದು ಸಹ ಡೆತ್ ಆಗಿದೆ. ತುಂಬ ಚೆನ್ನಾಗಿತ್ತು ಈ 3 ಬರ್ಡ್ಸ್, ಇನ್ನೂ ಇದ್ದಾವೆ. ಸೊ ಓಕೆ, 3 ಡೆತ್ ಆಗಿದ್ದಾವೆ. ಸೊ ಟೋಟಲ್ ನಮ್ಮ ಹತ್ರ 11 ಬರ್ಡ್ಸ್ ಏನೋ ಇರಬೇಕು. ಸೊ ಓಕೆ, 7 ಬರ್ಡ್ಸ್ ಚೆನ್ನಾಗಿದ್ದಾವೆ, 3 ಬರ್ಡ್ ಡೆತ್ ಹೋಗಿದೆ. ಸೊ ಮೇನ್ ಬರ್ಡ್ ಇದ್ದಿದ್ದು, ಸೊ ಮೇಯ್ನ್ ನಮ್ಮ ಲಾಫ್ಟ್ನ ಮೇಯ್ನ್ ಫೀಮೇಲ್ ಬರ್ಡು. ಇದು ಡೆತ್ ಆಗಿದೆ. ಇದೊಂದು ಮೇಲ್ ಬರ್ಡು. ಸೊ ನೋಡಿ, ಕತ್ತೆಲ್ಲ ಫುಲ್ ಲೂಸ್ ಆಗಿಬಿಟ್ಟಿದೆ ಇದಕ್ಕೆ. ಎಲ್ಲ ಒಂದೇ ಮಡಿಕೆ ಒಳಗಡೆ ಡೆತ್ ಆಗಿದೆ ಅಂದರೆ ಏನೋ ಪ್ರಾಬ್ಲಮ್ ಆಗಿದೆ. ಈ ಫೀಮೇಲು ಡೆತ್ ಆಗೋಗಿದೆ. ಇದು ಈ ಸತಿ ಆದಂಥ ಮರಿ ಇದು. ಓಕೆ, ಮಡಿಕೆ ಒಳಗಡೆ ಏನಾದರೂ ಇದೆಯಾ? ಓಕೆ, ಮಡಿಕೆ ಒಳಗಡೆ ಏನಂತದ್ದಿಲ್ಲ, ಆದರೆ ಇವೆಲ್ಲ ಅದೇ ಒಂದೇ ಮಡಿಕೆ ಒಳಗಡೆ ಡೆತ್ ಆಗಿದೆ ಅಂದರೆ ಏನಂತಲೇ ಗೊತ್ತಾಗ್ತಾಯಿಲ್ಲ. ಸೊ ಇನ್ನು ಮಿಕ್ಕಿದಂಥ ಎಲ್ಲ ಬರ್ಡ್ಸು ಚೆನ್ನಾಗಿದ್ದಾವೆ, 3 ಮಾತ್ರ ಮಡಿಕೆ ಒಳಗಡೆ ಡೆತ್ ಆಗಿದ್ದಾವೆ. ಅದು ಒಂದೇ ಮಡಿಕೆನೇ, ಬೇರೆ ಬೇರೆ ಮಡಿಕೆನೂ ಅಲ್ಲ. ಸೊ ಯಾಕೆಂದರೆ ನಾನು ಈ ಲಾಫ್ಟ್ ಒಳಗಡೆಗೆ ಬರೋದಿಲ್ಲ, ಬರೀ ಫುಡ್ ವಾಟರ್ ಔಟ್ಸೈಡಿಂದ ಕೊಡ್ತೀನಿ. ನೋಡ್ಬೋದು, ನೆನ್ನೆ ನುಗ್ಗೆ ಸೊಪ್ಪು ಕೊಟ್ಟಿದ್ದೀನಿ, ನೆನ್ನೆ ಕೊಟ್ಟಿರೋದು. ಎಲ್ಲ ತಿಂದಿದ್ದಾವೆ. ಅಂದರೆ ಸಡನ್ನಾಗಿ ಇವತ್ತು ಬೆಳಗ್ಗೆ ನೋಡಿದರೆ ಹಾಗೆ. ಸೊ ನೋಡ್ಬೋದು ಎಷ್ಟು ಫುಡ್ ಕೊಟ್ಟಿದ್ದೀನಿ, ಎಲ್ಲ ಫುಡ್ ತಿಂದು ಅದರ ಹೊಟ್ಟೆಲ್ಲೇ ಇರೋದು. ಓಕೆ, ಏನು ಪ್ರಾಬ್ಲಮ್ ಆಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದರಲ್ಲಿ ನಡುವೆ ಒಂದು ಡ್ಯಾಗಿದ್ದು ಫುಲ್ಲು ಕಾಟ ಆಗಿಬಿಟ್ಟಿದೆ. ಸೊ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ, ಮಾಡ್ಕೊಂಡು ಕೂತ್ಕೊಂಡು ಬರ್ಡ್ಸ್ನ ಹಿಡಿಯೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಆ ಭಯಕ್ಕೆ ಏನಾದರೂ ಡೆತ್ ಆಗೋಯ್ತೇನೋ ಗೊತ್ತಿಲ್ಲ. ಸೊ ನೋಡ್ಬೋದು, ಏನೋ ಬರಬಾರ್ದಂತ ಮೀನಿನ ಬಲೆನೂ ಆಚೆ ಕಡೆ ಎಲ್ಲ ಬಿಟ್ಟಿದ್ದೀನಿ, ಫುಲ್ಲಿ ಬಿಟ್ಟಿದ್ದೀನಿ, ಆ ಸೈಡು ಬಿಟ್ಟಿದ್ದೀನಿ. ಸೊ ಅವಾಗಿಂದ ಕಂಟ್ರೋಲ್ ಇದೆ, ಅಷ್ಟೊಂದು ಬರೋದಿಲ್ಲ. ಬಂದರೂ ಮೇಲೆಗಡೆ ಕೂತ್ಕೊಳ್ಳುತ್ತೆ ಅಷ್ಟೇ. ಇಲ್ಲಿ ಬಂದು ಫಸ್ಟ್ ಮೆಷಿನಿಂಗ್ ಹಿಡ್ಕೊಂಡು ಕೂತ್ಕೊಳ್ಳುತ್ತೆ ಆಚೆ ಕಡೆಯಿಂದ. ಸೊ ಅದ್ರ ಭಯಕ್ಕೇನಾದರೂ ಈ ಥರ ಆಯ್ತಂತ ಗೊತ್ತಿಲ್ಲ. ಓಕೆ, ಮನೆ ಬೇಜಾರಾಗ್ತಿದೆ. ನಮ್ಮ ಮೇಲ್ ಬರ್ಡ್ ಸತ್ತೋಗಿತ್ತು. ಸೊ ಫೀಮೇಲ್ ಆದರೂ ಇದೆ ಅಂದ್ಕೊಂಡಿದ್ದೆ. ಮತ್ತು ಇದನ್ನು ಇಷ್ಟಪಟ್ಟು ತೊಗೊಂಬಂದಿದ್ದಂಥ ಕಲರ್ ಇದು ಬ್ಲೂ ಕಲರು. ಸೊ ಇದು ಇಷ್ಟಪಟ್ಟು ತೊಗೊಂಬಂದಂಥ ಬರ್ಡು. ಇದು ನಮ್ಮ ಮನೇಲಿ ಬಂದಂಥ ಬರ್ಡ್, ತುಂಬ ಚೆನ್ನಾಗಿತ್ತು ಕಲರೆಲ್ಲ. ಓಕೆ, ಮೇನ್ ಬರ್ಡ್ಸೇ ಡೆತ್ ಆಗೋಗ್ಬಿಟ್ಟಿದ್ದಾವೆ. ಸೊ ನೆಕ್ಸ್ಟ್ ಮೇನ್ ಅಂತ ಬರೋದಾದರೆ ಇದೇ ಟಾಪ್. ಇದು ದೊಡ್ಡ ಬರ್ಡ್, ಎಲ್ಲದಕ್ಕನ್ನ ದೊಡ್ಡ ಬರ್ಡ್ ಅದು ಬಿಟ್ಟರೆ ನೆಕ್ಸ್ಟ್ ಇದು ಬರುತ್ತೆ.
ಇದು ಅದು ಇನ್ನು ಮಿಕ್ಕಿದೆಲ್ಲ ನಮ್ಮ ಮನೇಲಿ ಆದಂಥ ಪಟ್ಟಾಗ್ಲೇ. ಓಕೆ, ಮೇಲ್ ಬರ್ಡ್ಸು ಫಿಮೇಲ್ ಬರ್ಡ್ಸ್ ಎಷ್ಟಿದ್ದಾವೆ ನೋಡ್ಕೊಂಬಿಡೋಣ. ಸೊ ಒಂದು ಮೇಲು, 1 2 3 4 ಮೇಲ್ ಬರ್ಡ್ಸ್ ಇದ್ದಾವೆ. ನಾಲ್ಕು ಮೇಲು. ಇದು ಮನೇಲಾದಂಥ ಪಟ್ಟ ಇದು ನೋಡ್ಬೋದು, ಇನ್ನೂ ಚಿಕ್ಕ ಪಟ್ಟ ಅದು. ಸೊ ಇದು ಮೇಲ್ ಬರುತ್ತೋ ಫಿಮೇಲ್ ಬರುತ್ತೋ ಅಷ್ಟೊಂದು ಐಡಿಯಾ ಇಲ್ಲ. ಓಕೆ, ಕಟಲ್ ಫಿಶ್ ಬೋನ್ ಎಲ್ಲ ಹಂಗಿದಾವೆ. ಓಕೆ, ಏನಾಯ್ತು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬಾ ಬೇಜಾರಾಯಿತು ಬಂದು ನೋಡಿದಾಗ. ಒಂದೊಂದು ಬರ್ಡ್ ಒಂದೊಂದು ದೂರ ಡೆತ್ ಆಗಿಬಿಟ್ಟಿದ್ರೆ, ಸೊ ಅದೊಂಥರ ಎಲ್ಲ ಬರ್ಡ್ಸ್ ಒಂದೇ ಮಡಿಕೆನಲ್ಲಿ ಡೆತ್ ಆಗಿತ್ತು ಅಂದರೆ ಏನೋ ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲ ಭಯ ಪಟ್ಕೊಂಡು ಏನಾದರೂ ಹೋಗೋ ಮಡಿಕೆ ಒಳಗಡೆ ಸೇರಿಕೊಂಡು ಏನೋ ಗೊತ್ತಿಲ್ಲ. ಒಂದೇ ಮಡಿಕೆನಲ್ಲಿ 3 ಸಹ ಡೆತ್ ಆಗಿದ್ದಾವೆ. ಏನು ಮಾಡೋದಕ್ಕಾಗೋದಿಲ್ಲ, ಆಗ್ತಾ ಇರುತ್ತೆ ಅವಾಗವಾಗ. ಓಕೆ, ಇವಾಗೆಲ್ಲ ಫುಡ್ ಕೊಟ್ಟಿದ್ದೀನಿ, ವಾಟರ್ ಇನ್ನೂ ಎತ್ಕೊಂಬಂದಿಲ್ಲ. ಸೊ ಬರೀ ಫುಡ್ ಮಾತ್ರ ತಂದು ಇಲ್ಲಿಟ್ಟೆ ಎಲ್ಲ ಬರ್ಡ್ಸು ಕೆಳಗಡೆ ಫುಡ್ ತಿನ್ನೋದಕ್ಕೆ ಇಳೀತು. ಬರ್ಡ್ಸ್ ಕಡಿಮೆ ಇದೆ ಅಂತ ಮತ್ತೆ ನೋಡಿದರೆ ಈ 3 ಬರ್ಡ್ಸ್ ಇರಲಿಲ್ಲ. ಸೊ ನಾನು ಒಳಗಡೆಗೆ ಬರೋದೇ ಇಲ್ಲ, ಬರ್ಡ್ಸ್ ಅಡ್ಜಸ್ಟ್ ಆಗಲಿ ಹೊಸ ಲಾಫ್ಟು ಅಂತ ಒಳಗಡೆಗೆ ಬರ್ತಾನೆ ಇರಲಿಲ್ಲ. ಸೊ ಔಟ್ಸೈಡಿಂದ ಫುಡ್ಡು ವಾಟರ್ ಕೊಡ್ತಾಯಿದ್ದೆ ಅಷ್ಟೇ. ಸೊ ಈ ಬರ್ಡ್ಸ್ ಕಮ್ಮಿ ಇದೆ ಅಂತ ಒಳಗಡೆಗೆ ಬಂದು ನೋಡಿದರೆ 3 ಬರ್ಡು ಒಂದೇ ಇದರಲ್ಲಿ ಡೆತ್ ಆಗಿಬಿಟ್ಟಿದ್ದಾವೆ. ಸೊ ನೆನ್ನೆ ಬೆಳಗ್ಗೆ ಎಲ್ಲ ಚೆನ್ನಾಗಿತ್ತು. ನಾನು ನಿನ್ನೆ ಸಂಜೆನೇನೋ ಸೊಪ್ಪು ತಂದು ಕೊಟ್ಟಿದ್ದು, ಸೊಪ್ಪೆಲ್ಲ ತಿನ್ನೋದಕ್ಕೆ ಎಲ್ಲ ಬರ್ಡ್ಸು ಇಳೀತು, ಸೊಪ್ಪೆಲ್ಲ ತಿನ್ಕೊಂಡಿತ್ತು, ಎಲ್ಲ ಚೆನ್ನಾಗಿತ್ತು. ಆದರೆ ಇವತ್ತು ಬೆಳಗ್ಗೆ ನೋಡಿದರೆ ಈ ಥರ ಆಗಿದೆ. ಓಕೆ, ನಾನು ಡೋರ್ ತೆಗಿಯೋದಕ್ಕೆ ಸಹ ಆಗಿಲ್ಲ, ಫುಲ್ ಮೀನು ಬಲೆ ಬಿಟ್ಬಿಟ್ಟಿದ್ದೀನಿ, ಡೋರ್ ತೆಗಿಯೋದಕ್ಕೆ ಸಹ ಆಗಲಿಲ್ಲ. ಮತ್ತು ಹಂಗೆ ಒಳಗಡೆ ಬಂದಿದ್ದನ್ನೆಲ್ಲ ಕಟ್ ಮಾಡಿ ನೋಡ್ಬೋದು, ಇಷ್ಟೇ ಡೋರ್ ಹೋಗೋದು. ಪೂರ್ತಿ ಮೀನು ಬಲೆ ಬಿಟ್ಬಿಟ್ಟಿದ್ದೀನಿ ಔಟ್ ಸೈಡು, ಅದು ಬರಬಾರ್ದು ಅಂತ. ಸೊ ನನಗಂದಿದ್ದ ಪ್ರಕಾರ ಅದ್ರ ಭಯದಿಂದನೇ ಡೆತ್ ಆಗಿರ್ತವೆ. ಓಕೆ, ಎತ್ತಿ ಔಟ್ ಸೈಡ್ ಇಟ್ಬಿಡೋಣ ಬರ್ಡ್ಸ್ನ. ಓಕೆ, ಔಟ್ ಸೈಡ್ ಹೋಗೋದಕ್ಕೆ ಸಹ ಆಗೋದಿಲ್ಲ. ಓಕೆ, ತುಂಬ ಭಯ ಪಟ್ಬಿಟ್ಟಿದ್ದಾವೆ ಬರ್ಡ್ಸ್, ಅದಕ್ಕೆ ಈ ಥರ ಆಗಿರುತ್ತೆ. ಇವಾಗ ಬರೋದಿಲ್ಲ ಅಷ್ಟೊಂದು ನೋಡ್ಬೋದು, ಪೂರ್ತಿ ಸುತ್ತಲೂ ಮೀನು ಬಲೆ ಬಿಟ್ಟಿದ್ದೀನಿ. ಸೊ ಎಲ್ಲೂ ಅದಕ್ಕೆ ಜಾಗನೇ ಇಲ್ಲ. ಓಕೆ, ಈಗ ವಾಟರ್ ತಂದು ಕೊಟ್ಬಿಡೋಣ. ನೆನ್ನೆ ಕೊಟ್ಟಿರೋ ಸ್ವಲ್ಪ ಇನ್ನೂ ಉಳಿಸಿದ್ದಾವೆ, ಬನ್ನಿ ವಾಟರ್ ತಂದಿಟ್ಬಿಡೋಣ. ಓಕೆ, ನಾನು ವೀಡಿಯೋ ಮಾಡೋ ಇದರಲ್ಲಿ ನೀರು ತಂದಿಡೋದು ಮರ್ತದೆ. ಫುಡ್ ಮಾತ್ರ ತಂದಿಟ್ಟೆ, ಬರ್ಡ್ಸ್ ಕಾಣಿಸ್ಲಿಲ್ಲ ಅಂತ ನೋಡ್ಬಿಟ್ಟು ಹಿಂಗೆ ಇದ್ದದೆ. ಸೊ ಈಗ ವಾಟರ್ ಸ್ವಲ್ಪ ಕೊಟ್ಬಿಡೋಣ. ಎಲ್ಲ ವಾಟರ್ ಕಾಯ್ತಾ ಇದ್ದಾವೆ, ಇಷ್ಟೊತ್ತು ಫುಡ್ ತಿಂದಿದ್ದಾವೆ. ಈ ಥರ ಓಪನ್ ಡೋರ್ ಇದ್ದರೆ ಔಟ್ ಸೈಡ್ ಬಂದ್ಬಿಡ್ತವೆ ಅಂತ ಭಯ. ನೋಡಿ ಎಲ್ಲ ಯಾವ ಥರ ಬಂದು ಕಾಯ್ಕೊಂಡಿದ್ದಾವೆ. ಓಕೆ, ಇದೆಲ್ಲ ಒಂದು ಕೈಯಲ್ಲಿ ಹಿಡಿದಕ್ಕಾಗೋದಿಲ್ಲ. 1 ನಿಮಿಷ ವಾಟರ್ ಒಳಗಡೆ ಇಟ್ಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ವಾಟರ್ ಇಟ್ಟಿದ್ದಾಯಿತು. ಈಗ ಎಲ್ಲ ಹಿಡಿದ್ಬಿಟ್ಟು ಕುಡಿತಾ ಇದ್ದಾವೆ. ಸೊ ನೋಡ್ಬೋದು, ಅವೆಲ್ಲ ಸ್ನಾನ ಮಾಡೋದಕ್ಕೆ ರೆಡಿ ಆಗ್ತಿದೆ. ಅಂದರೆ ತುಂಬಾ ಬಿಸಿ ಇದೆ ಬೆಳಗ್ಗೆನೇ. ಸೊ ಸ್ನಾನ ಮಾಡೋದಕ್ಕೆ ಕೆಲವೊಂದು ರೆಡಿ ಆಗ್ತವೆ. ಓಕೆ, ಫಿಮೇಲ್ ಬರ್ಡು ನೀರು ಕುಡಿತದೆ, ಸ್ನಾನ ಮಾಡುತ್ತೆ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದಿಷ್ಟ ಸೊ ವೀಡಿಯೋ ಎಷ್ಟಾಗಿರೋ ಒಂದು ಲೈಕ್ ಮಾಡ್ಕೊಂಡು ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಲ್ಲ ಸಬ್ಸ್ಕ್ರೈಬ್ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ ಗಾಯ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.